ಹಾಯ್ ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಕವಿತಾ ಬ್ಲಾಗ್ಸ್ ಇನ್ ಕನ್ನಡ. ಫ್ರೆಂಡ್ಸ್, ಇವತ್ತು ಕೋಳಿ ಸಾರು ಮತ್ತು ಕಬಾಬ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಯಾರೆಲ್ಲ ಮೊದಲಿಗೆ ನನ್ನ ಚಾನಲ್ನ ನೋಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಮೊದಲಿಗೆ ನಾವು ಮಸಾಲೆ ರುಬ್ಕೊಡೋದಕ್ಕೆ ಅಂತಲೇ ನಾನು ಇವಾಗ 3 ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಗಾತ್ರದ್ದು. ನಂತರ ಕಡ್ಡಿ ಸಮೇತ ನಾನು ಕೊತ್ತಂಬರಿ ಸೊಪ್ಪನ್ನ ಬಳಸ್ತಾ ಇದ್ದೀನಿ. ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಯಾಕೆ ಈ ರೀತಿ ಬಳಸ್ತಾ ಇದ್ದೀನಿ ಅಂತ ಹೇಳ್ತೀನಿ. ನಂತರ ಸ್ವಲ್ಪ ಕಾಯಿ ತುರಿ ಸಾಕು, ಜಾಸ್ತಿ ಬೇಡ. ಕೋಳಿ ಸಾರಿಗೆ ಯಾವತ್ತು ಕಾಯಿ ತುರಿ ಕಡಿಮೆ ಹಾಕಬೇಕು, ಈರುಳ್ಳಿ ಜಾಸ್ತಿ ಹಾಕಬೇಕಾಗುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನಷ್ಟು ನಾನು ತೊಗೊಂಡಿದ್ದೀನಿ. ನಂತರ 1.5 ಸ್ಪೂನು ಸಾಂಬಾರು ಪುಡಿ ತೊಗೊಂಡಿದ್ದೀನಿ. ನಾಲ್ಕೈದು ಲವಂಗ, 2 ಚಕ್ಕೆ ಪೀಸು, 1 ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ ಹಾಕ್ಕೊಳ್ಬೇಕಾಗುತ್ತೆ. ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಂಡು ಬರೋಣ. ಫ್ರೆಂಡ್ಸ್, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರಿಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ಎಣ್ಣೆ ಹಾಕಿದ್ರೆ ಸಾಕಾಗುತ್ತೆ. ಚಿಕನ್ನು ನೀಟಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಸೂರ್ಯ ಬಟ್ಲಲ್ಲಿ ನಾವು ಇದನ್ನು ಇರೋದ್ರಿಂದ ನೀರೆಲ್ಲ ಫುಲ್ಲು ಅಷ್ಟು ಚಿಕನ್ನ ನಾವು ನೀರು ಬಿಟ್ಕೊಳ್ಳಲ್ಲ. ಕುಕ್ಕರ್ಲಿ ಇಟ್ಟಾಗ ಕೂಡ ನೀರು ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಸೂರ್ಯ ಬಟ್ಲಲ್ಲಿ ನಾನು ಹಾಗೆ ಬಿಟ್ಟಿದ್ದೆ, ತೊಳೆದ್ಬಿಟ್ಟು 4 ಸರಿ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಸ್ವಲ್ಪ ಅರಶಿನ ಹಾಕ್ಕೊಳ್ಬೇಕಾಗುತ್ತೆ. ನಂತರ ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕ್ಕೊಳ್ಳೋಣ, ಕಲ್ಲುಪ್ಪು. ಫ್ರೆಂಡ್ಸ್, ಕೋಳಿ ಸಾರಲ್ಲೂ ಕೂಡ ತುಂಬ ವೆರೈಟೀಸ್ ಇದೆ, ಅಂದರೆ ತುಂಬ ರೀತಿಯಲ್ಲಿ ಕೂಡ ಮಾಡ್ಬೋದು. ಇದು ನಾನು ನಾರ್ಮಲ್ಲಾಗಿ ನಾನು ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಇದು ಬಾಯ್ಲರ್ ಕೋಳಿ. ನೆಕ್ಸ್ಟು ನಾನು ಫಾರಮ್ ಕೋಳೀಲಿ ನಾಟಿ ಸ್ಟೈಲಲ್ಲಿ ನಾಟಿ ಕೋಳಿ ಸಾರು ಮಾಡೋ ಅಂಥ ಸ್ಟೈಲಲ್ಲಿ ಯಾವ ರೀತಿ ಮಾಡೋದು ಅಂತ ನಾನು ಮುಂದಿನ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದು ನಾರ್ಮಲ್ಲಾಗಿ ಕೋಳಿ ಸಾರು ಮಾಡೋದು, ಇದು ಮಂಡ್ಯ ಸ್ಟೈಲಲ್ಲಿ ಈ ರೀತಿ ಮಾಡ್ತಾರೆ. ನಾಟಿ ಕೋಳಿ ಸಾಂಬಾರು ಅಂದರೆ ತುಂಬ ಚೆನ್ನಾಗಿರುತ್ತೆ, ಅದು ಬೇರೆ ರೀತಿ ಇರುತ್ತೆ ಪ್ರೊಸೀಜರು. ಅದು ನಾನು ಮುಂದಿನ ವೀಡಿಯೋಸ್ನಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನೋಡ್ತಾ ಇದ್ದೀರಲ್ಲ ನೀವು, ಅಲ್ಲಿ ನೀರು ಬಿಟ್ಕೊಂಡಿರೋದು. ಸೊ ಇದೆಲ್ಲ ನೀರೆಲ್ಲ ಫುಲ್ಲು ಹಿಂಗಬೇಕದು. ಬರೀ ಎಣ್ಣೆ ಇರಬೇಕಾಗುತ್ತೆ, ಆಗ ಚೆನ್ನಾಗಿ ಕೋಳಿ ಕೂಡ ಮಾಂಸ ಕೂಡ ಬೆಂದಿರುತ್ತೆ. ನೋಡ್ತಾ ಇರಲ್ಲ ಫ್ರೆಂಡ್ಸ್, ಎಷ್ಟು ನೀರು ಜಾಸ್ತಿ ಆಗಿದೆ. ಅದು ನೀರೆಲ್ಲ ಫುಲ್ಲು ಹಿಂಗಿದ್ರೆ ಆಗ ಚಿಕನ್ ಸಾರು ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈಗ ಬರೀ ಎಣ್ಣೆ ಮಾತ್ರ ಬಿಟ್ಕೊಂಡಿದೆ. ಈ ಟೈಮಲ್ಲಿ ನಾನು ಸ್ಪೈಸಸ್ ಹಾಕ್ತೀನಿ. ಮೊದಲಿಗೆ ನಾನು ಚಿಕನ್ ಮಸಾಲ 1 ಸ್ಪೂನು, ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಪ್ಲೇಟಲ್ಲಿ ಯಾವ ರೀತಿ ಇಟ್ಕೊಂಡಿದ್ದೀನಿ ಅಂತ ನಾನು ತೋರಿಸ್ತೀನಿ. ಅದರಲ್ಲಿ ನಾನು 1 ಸ್ಪೂನು ಚಿಕನ್ ಮಸಾಲ ಇಟ್ಕೊಂಡಿದ್ದೀನಿ, 1/4 ಸ್ಪೂನು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ, ಅರ್ಧ ಸ್ಪೂನು ಧನಿಯಾ ಪೌಡ್ರ್ ಹಾಕ್ಕೊಂಡು 3 ನಾನು ಇದಕ್ಕೆ ಹಾಕಿದ್ದೀನಿ. ನಂತರ ನಾನು ರುಬ್ಬಿರುವಂಥ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫಸ್ಟು ಒಂದು ಸಾರಿ ಚೆನ್ನಾಗಿ ತಿರುಗಿಸ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಬೇಕು. ಫ್ರೈ ಆಗ್ತಾಯಿದ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅಂದರೆ ಮಸಾಲೆ ನೀಟಾಗಿ ಮಾಂಸಕ್ಕೆ ಹಿಡಿಯುತ್ತೆ ಅಂತ. ಫ್ರೆಂಡ್ಸ್, ಈಗ ಮತ್ತೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ನಿಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೋ ಅಷ್ಟು ತೆಳು ಬೇಕಾ ಗಟ್ಟಿ ಬೇಕಾ ಅಂತ ನೋಡಿಕೊಂಡು ನೀರು ಹಾಕ್ಕೊಳ್ಬೋದು. ಸೊ ನನಗೆ ಸ್ವಲ್ಪ ನೀರಾಗಿ ಇರಬೇಕು ಸಾರು, ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಳ್ತಾ ಇದ್ದೀನಿ. ಮಸಾಲೆ ರುಬ್ಬಿದ್ದೀವಲ್ಲ ಅದೇ ನೀರನ್ನ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಎಕ್ಸ್ಟ್ರಾ ಬೇಕಂದರೆ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ನೀರನ್ನ ನೀವು ಬಳಸ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಇದು ನಾರ್ಮಲಾಗಿ ಮಾಡೋ ಅಂಥದ್ದೇ, ಬಟ್ ಮಂಡ್ಯ ಸ್ಟೈಲಲ್ಲಿ ಇದನ್ನು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ.
ಸೊ ತುಂಬ ಡಿಫ್ರೆಂಟಾಗಿ ಬರುತ್ತೆ. ನಾನು ಅದು ಮುಂದಿನ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ್ಯಾವ ರೀತಿ ಕೋಳಿ ಸಾರುಗಳು ಕೂಡ ಮಾಡಬಹುದು ಅಂತ. ನೀವು ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಮುಂದೆ ಬರುವಂಥ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು, ಇಲ್ಲಾಂದರೆ ಮಿಸ್ ಮಾಡ್ಕೊಳ್ಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ವಿಡಿಯೋನ ಎಂಡ್ ತನಕ ನೋಡಿದ್ರೆ ನಿಮಗೆ ಮುಂದೆ ಕಬಾಬ್ ಹೇಗೆ ಮಾಡೋದು ಅಂತಲೂ ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ನಾನು ಕುಕ್ಕರ್ ನಾನು 3 ವಿಜಿಲ್ ಹಾಕ್ಕೊಂಡಿದ್ದೆ. ಸೊ ಈಗ ಕೋಳಿ ಸಾರು ರೆಡಿಯಾಗಿದೆ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಬಂದಿದೆ, ತುಂಬಾ ಟೇಸ್ಟಿಯಾಗಿದೆ ಕೂಡ. ಯಾಕಂದರೆ ಇದನ್ನು ನಾನು ನಮ್ಮ ಮನೆಯವ್ರಿಗೆ ಕೊಟ್ಟು ನೋಡಿದೆ, ಅವರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನೆಕ್ಸ್ಟು ನಾನು ಕಬಾಬ್ ಯಾವ ರೀತಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಇದನ್ನು ಕಬಾಬ್ ತಯಾರು ಮಾಡಿರೋದು ನನ್ನ ಮುದ್ದು ಮಗ ಜೊತೆಗೆ ಅವರಪ್ಪ. ನೋಡ್ತಾ ಇದ್ದೀರಲ್ಲ, ಪುಟ್ಟ ಕೈ, ಇದು ನನ್ನ ಮುದ್ದು ಮಗನ ಕೈ. ಇದು ಫಸ್ಟು ಅವನು ಒಂದು ಬೌಲ್ಗೆ ಕಬಾಬ್ ಪೌಡ್ರನ್ನ ಹಾಕ್ಕೊಳ್ತಿದ್ದಾನೆ. ನಂತರ ಸ್ಪೈಸಸ್ ಅಂದರೆ ಇದರಲ್ಲಿ ಅರಶಿನ, ಚಿಲ್ಲಿ ಪೌಡರು ಅರ್ಧ ಸ್ಪೂನ್, ಗರಂ ಮಸಾಲ, ಕಾರ್ನ್ಫ್ಲೋರ್ 2 ಸ್ಪೂನು, ಹಾಗೆ 1 ಸ್ಪೂನು ಧನಿಯಾ ಪೌಡ್ರು. ಇಷ್ಟು ನಾನು ಸ್ಪೈಸಸ್ನ ಇದರಲ್ಲಿ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ರೆ ನನ್ನ ಪುಟ್ಟ ಮಗನ ಕೈ ಎಷ್ಟು ಮುದ್ದು ಕ್ಯೂಟಾಗಿ ಕಾಣಿಸ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಯಿತು. 1 ಸ್ಪೂನು ಇಲ್ಲಿ ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ನಾನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಯಾಕೆ ಮಿಕ್ಸ್ ಮಾಡ್ತಾ ಬಿದ್ದಿದ್ದಾನೆ ನನ್ನ ಮಗ ಅಂತೂ. ಅವ್ನಿಗೆ ತುಂಬ ಇಷ್ಟ ಈ ರೀತಿ ಅವ್ನು ಮಾಡೋದು. ಮೊಟ್ಟೆನ 1 ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಫಸ್ಟ್ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ, ನಂತರ ಏನು ಹಾಕೋದು ಅಂತ ನಾನು ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ ನನ್ನ ಮಗ ಯಾವ ರೀತಿ ಪ್ರಿಪೇರ್ ಮಾಡ್ತಾ ಇದ್ದಾನೆ ಅಂತ. ಏನೋ ಇಷ್ಟ ಅವನಿಗೆ ಆ ಥರ ಕಬಾಬ್ ಮಾಡೋದಕ್ಕೆ, ಈ ರೀತಿ ಕಲಿಸ್ಕೊಳ್ಳೋದ್ರಲ್ಲಿ ತುಂಬಾ ಇಷ್ಟ ಆಗುತ್ತೆ. ರುಚಿಗೆ ತಕ್ಕಷ್ಟು ಈಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಫ್ರೆಂಡ್ಸ್, ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗ್ಬಿಡಿ. ಯಾಕಂದರೆ ಕಬಾಬ್ ಪೌಡ್ರಲ್ಲೇ ಆಲ್ಮೋಸ್ಟು ಉಪ್ಪು ಹುಳಿ ಖಾರ ಎಲ್ಲ ಇರುತ್ತೆ. ಬಟ್ ಆದರೂ ಕೂಡ ನಮಗೆ ಇನ್ನು ಸ್ವಲ್ಪ ಸ್ಪೈಸಸ್ ಬೇಕು, ಹುಳಿ ಸ್ವಲ್ಪ ಖಾರ ಜಾಸ್ತಿ ಬೇಕು, ಉಪ್ಪು ಬೇಕು ಅಂದರೆ ಸೊ ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬಟ್ ಪರ್ಫೆಕ್ಟಾಗಿ ಬರುತ್ತೆ, ಯಾಕಂದರೆ ಇಲ್ಲಿ ನಾನು ಹಾಕಿರೋ ಮೆಜರ್ಮೆಂಟಲ್ಲಿ ನೀಟಾಗಿ ಕಬಾಬ್ ಮಾಡಬಹುದು. ಇದನ್ನು ಇವತ್ತು ನಮ್ಮ ಮನೆಯವ್ರು ರೆಡಿ ಮಾಡ್ತಿದ್ದಾರೆ. ಸೊ ಈಗ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ, 4 ಸ್ಪೂನ್ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಈಗ 4 ಸ್ಪೂನ್ ನಾನು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅರ್ಧ ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಮಮ್ಮಿ. ನನ್ನ ಮಗ ಕಲಿಸ್ತಾ ಬಿದ್ದಿದ್ದಾನೆ. ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗಂತೂ ಫ್ರೆಂಡ್ಸ್. ಈಗ ಹಾಕ್ಬೇಡ, ಚೆನ್ನಾಗಿ ಈಗ ಅವರಪ್ಪ ಇಸ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ತಿದ್ದಾರೆ ನೀಟಾಗಿ. ಫ್ರೆಂಡ್ಸ್, ಮೊದಲಿಗೆ ಈ ಮಸಾಲೆನ ನಾವು ನೀಟಾಗಿ ರೆಡಿ ಮಾಡಿಕೊಂಡ್ರೆ ಮಾತ್ರ ನಾವು ಚಿಕನ್ ಪೀಸ್ನ ಹಾಕಿ ಒಂದಷ್ಟು ನಾವು ಇದನ್ನು ನೆನೆಸ್ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಅಂದರೂ ನೀವು ಒಂದು 3 to 4 ಅವರ್ಸು ಹೊರಗಡೆ ಇಡಿ. ಫ್ರಿಜ್ ಇರೋರಾದರೆ ಫ್ರೀಝರಲ್ಲಾದರೂ ಇಡ್ಬೋದು, ನಾರ್ಮಲಾಗಿ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು. ಸೊ ನಾನು ದಿಢೀರಂತ ಮಾಡಬೇಕು ಅಂದ್ಬಿಟ್ಟು ನಾನು ಫ್ರೀಝರಲ್ಲಿ 1 ಅವರ್ ಇಟ್ಟಿದ್ದೆ. ನಾನು ಈ ರೀತಿ ಕಲಿಸ್ಕೊಂಡಾಗಿದೆ, ಫುಲ್ಲಾಗಿ ನೀಟಾಗಿ ಆಗಿದೆ. ಈ ಟೈಮಲ್ಲಿ ನಾನು ಈಗ ಚಿಕನ್ ಹಾಕ್ತಾಯಿದ್ದೀನಿ. ನನ್ನ ಮಗ ನೋಡಿ ಒಂದೊಂದೇ ಹಾಕ್ತಾ ಇದ್ದಾನೆ. ಅರ್ಧ ಕೆಜಿ ಆಯ್ತಾಯಿತು. ಕಲಿಸಿ ಇರಪ್ಪ, ಕೈ ಮಾಡಬೇಕು, ಹಿಡಿಬೇಕಲ್ಲಪ್ಪ ಅದೆಲ್ಲ.
ಫ್ರೆಂಡ್ಸ್, ಈ ರೀತಿ ಮುಚ್ಚಿಡ್ತಾ ಇದ್ದೀನಿ. ಈಗ ನಾನು 1 ಅವರ್ ಫ್ರೀಝರಲ್ಲಿ ಇಟ್ಟಿದ್ದೆ. ಇನ್ನೂ ಸ್ವಲ್ಪ ಹೊತ್ತು ಬೇಕಾದ್ರೂ ಇಡ್ಬೋದು, ಬಟ್ ನನಗೆ ಅರ್ಜೆಂಟಾಗಿ ನನ್ನ ಮಗ ಊಟ ಮಾಡಬೇಕು ಅಂತ ಅಂದ್ಬಿಟ್ಟು ತೆಗೆದುಬಿಟ್ಟೆ ನಾನು. ಸೊ ಈಗ ರೆಡಿಯಾಗಿದೆ. ಈಗ ಬಾಣಲಿಗೆ ಎಣ್ಣೆ ಹಾಕ್ಕೊಳ್ತೀನಿ. ಈ ಎಣ್ಣೆ ನಾನು ಕಬಾಬ್ಗೆ ಅಂತಲೇ ನಾನು ರೆಡಿ ಮಾಡಿ ಇಟ್ಕೊಂಡಿರೋ ಎಣ್ಣೆ. ಪ್ರತಿ ಸಾರಿ ನಾವು ಬಳಸಬೇಕಲ್ಲ ಅಂದ್ಬಿಟ್ಟು ಬೇಯಿಸಿರೋ ಎಣ್ಣೆನ ಒಂದು ಸಪ್ರೇಟಾಗಿ ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೆ. ಅದೇ ಎಣ್ಣೆನೇ ನಾನು ಇಲ್ಲಿ ಬಳಸ್ತಾ ಇದ್ದೀನಿ. ಕಬಾಬ್ಗೆ ಮಾತ್ರನೇ ನಾವು ಇದನ್ನು ಬಳಸೋದು, ಬೇರೆದಕ್ಕೆ ಹಾಕ್ಕೊಳಕ್ಕೆ ಹೋಗಲ್ಲ. ಎಣ್ಣೆ ಕಾದಾಗಿದೆ. ಈಗ ನಾನು ಸ್ವಲ್ಪನೇ ಕಬಾಬ್ ಹಾಕ್ತೀನಿ. ಒಂದು 3-4 ಪೀಸ್ ಹಾಕ್ತಾ ಬಂದರೆ ಚೆನ್ನಾಗಿ ಬೇಯುತ್ತೆ. ಎಣ್ಣೆ ಕಾದಿದೆ ಅಂತ ಸ್ವಲ್ಪ ಟ್ರೈ ಮಾಡಿ ನೋಡಿದೆ, ಕಾದಿದೆ. ಈಗ ನಾನು ಒಂದು 3-4 ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಉರಿನ ಮೀಡಿಯಮ್ ಆಗಿ ಇಟ್ಕೊಳ್ಳಿ, ಯಾಕಂದರೆ ಒಳಗಡೆ ಕಬಾಬು ಚೆನ್ನಾಗಿ ಮಾಂಸ ಬೇಯಬೇಕಾಗುತ್ತೆ, ಅದಕ್ಕೋಸ್ಕರ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಹಾಕ್ದಾಗಿರೋ ಕಲರು ಈಗ ಸ್ವಲ್ಪ ಚೇಂಜಸ್ ಆಗಿದೆ. ಇದು ನ್ಯಾಚುರಲ್ ಆಗಿ ನಾನು ಫ್ಲೇವರ್ ಯಾವುದೇ ರೀತಿ ಕಲರ್ ಹಾಕಿ ನಾನು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕಲರ್ ಕೂಡ. ಈಗ ನೆಕ್ಸ್ಟು ಲೆಗ್ ಪೀಸ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ನನ್ನ ಮಗನಿಗೆ ತುಂಬಾ ಇಷ್ಟ ಫ್ರೆಂಡ್ಸ್, ಲೆಗ್ ಪೀಸ್ ಅಂದರೆ ತುಂಬ ಇಷ್ಟಪಡ್ತಾನೆ. ಸೊ ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಅಂತಲೇ ಸಪ್ರೇಟಾಗಿ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಎರಡು ಕಡೆಯೂ ಇದು ತುಂಬ ಉರಿ ಕಡಿಮೆ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ, ಯಾಕಂದರೆ ಒಳಗಡೆ ಮಾಂಸ ನೀಟಾಗಿ ಬೆಂದಿರಲ್ಲ ಲೆಗ್ ಪೀಸಲ್ಲಿ. ಸೊ ನೀಟಾಗಿ ಇದನ್ನು ನಾರ್ಮಲಾಗಿ ತುಂಬ ಕಡಿಮೆ ಉರಿಲಿ ಇಟ್ಕೊಂಡು ಬೇಯಿಸ್ಬೇಕಾಗುತ್ತೆ. ರೆಡಿಯಾಗಿದೆ ಕಬಾಬ್. ಈಗ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಉಪ್ಪು ಹುಳಿ ಖಾರ ಎಲ್ಲ ತುಂಬ ಹದವಾಗಿ ಬಂದಿದೆ. ಹಾಗೆ ಕಲರ್ ಕೂಡ ನೀವು ನೋಡ್ತಾ ಇದ್ದೀರಲ್ಲ, ನಾನು ಯಾವುದೇ ರೀತಿ ಆ್ಯಡೆಡ್ ಕಲರ್ ಹಾಕಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇವತ್ತಿನ ವಿಡಿಯೋ ಇಷ್ಟಿಗೆ ಮುಗಿದಿದೆ. ನೆಕ್ಸ್ಟ್ ವಿಡಿಯೋಗೆ